ಕೇಂದ್ರ ಸಚಿವ ಎಚ್.ಡಿ ಕುಮಾರಸ್ವಾಮಿ ಅವರು ಮೇಕೆದಾಟು ಯೋಜನೆ ಜಾರಿಗೆ ಕೇಂದ್ರ ಪರಿಸರ ಮತ್ತು ಅರಣ್ಯ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಒಪ್ಪಿಗೆಯನ್ನು ಕೊಡಿಸಬೇಕು ಅಂತ ಕಾಂಗ್ರೆಸ್ ಮುಖಂಡ ಶಿವನಂಜು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯ ವೇಳೆ ನನ್ನನ್ನು ಗೆಲ್ಲಿಸಿದರೆ 5 ನಿಮಿಷದಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೇನೆ ಎಂದ ಅವರು, ಗೆದ್ದ ನಂತರ ದಶಕಗಳ ಸಮಸ್ಯೆ 1-2 ತಿಂಗಳುಗಳಲ್ಲಿ ಬಗೆಹರಿಸಲು ಸಾಧ್ಯವೇ ಅಂತ ಪ್ರಶ್ನಿಸಿ, ಈಗ ತಮಿಳುನಾಡು ಸರ್ಕಾರದ ಡಿಎಂಕೆ ಪಕ್ಷದಿಂದ ಒಪ್ಪಿಗೆ ಕೊಡಿಸಿ 5 ನಿಮಿಷದಲ್ಲಿ ಅನುಮತಿ ಕೊಡಿಸ್ತೇನೆ ಅಂತ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ಜಾರಿಗೊಳಿಸಿದ್ದಾರೆ ಅಂತ ದೂರಿದರು. ಮೇಕೆದಾಟು ಯೋಜನೆ ಸಂಬಂಧ ಸಲ್ಲಿಸಿರುವಂತಹ ಡಿಪಿಆರ್ಗೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಪ್ರಾಧಿಕಾರಕ್ಕೂ ಯೋಜನೆ ಅನುಷ್ಠಾನಕ್ಕೆ ಯಾವುದೇ ತೊಡಕಿಲ್ಲ ಅಂತ ಹೇಳಿಕೆ ನೀಡಿದ್ದು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿಕೆಶಿ ಅವರ ವಿರುದ್ಧ ಮಾತನಾಡುವುದನ್ನು ಬಿಟ್ಟು ಕೇಂದ್ರ ಪರಿಸರ ಮತ್ತು ಅರಣ್ಯ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಒಪ್ಪಿಗೆಯನ್ನು ಕೊಡಿಸಿ ತಮಿಳುನಾಡು ಕರ್ನಾಟಕ ರಾಜ್ಯಗಳ ನೀರಿನ ಜಟಿಲ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಒತ್ತಾಯಿಸಿದರು. ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಎಚ್.ಡಿ. ಕುಮಾರಣ್ಣವರು ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ನನ್ನನ್ನು ಗೆಲ್ಲಿಸಿ 5 ನಿಮಿಷದಲ್ಲೇ ನಿಮಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಮಂಡ್ಯ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಳಿದರು. ನಂತರ ಗೆದ್ದ ನಂತರ ಹಲವಾರು ದಶಕಗಳಲ್ಲಿ ಇರ್ತಕ್ಕಂಥ ಸಮಸ್ಯೆನ ಕೇವಲ 1-2 ತಿಂಗಳಲ್ಲಿ ಬಗೆಹರಿಸೋಕ್ಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಈಗೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಮೊನ್ನೆ ಶನಿವಾರ ನಾನು ಮಾಧ್ಯಮದಲ್ಲಿ ನೋಡಿದೆ, ನಾನು ತಮಿಳುನಾಡು ಒಪ್ಪಿಗೆಯನ್ನು ಕೊಡಿಸಿ ಕಾಂಗ್ರೆಸ್ ಪಕ್ಷದ ಮಿತ್ರ ಪಕ್ಷವಾದಂಥ ಡಿಎಂಕೆ ತಮಿಳುನಾಡು ಪಕ್ಷದ ತಮಿಳುನಾಡು ಸರ್ಕಾರದ ಒಪ್ಪಿಗೆಯನ್ನು ಕೊಡಿಸಿ 5 ನಿಮಿಷದಲ್ಲೇ ಕೊಡುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. 5 ನಿಮಿಷದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮೊದಲು ಕೂಡ 5 ನಿಮಿಷ ಅಂತಿದ್ರು, ಈಗಲೂ 5 ನಿಮಿಷ ಅಂತ ಹೇಳಿ. ನಿಜಕ್ಕೂ ಇದಕ್ಕೆ ತಮಿಳುನಾಡು ಒಪ್ಪಿಗೆ ಬೇಕಾ, ಮೇಕೆದಾಟು ಯೋಜನೆಗೆ ಬೇಕಾ ಅನ್ನೋದಕ್ಕೆ ಒಂದು ಸಂಪೂರ್ಣವಾದ ವಿವರಣ ಇಡಬೇಕು. ಮತ್ತು ಸುಪ್ರೀಂ ಕೋರ್ಟ್ ಏನೇನಿದೆ, CWSWM ಏನೇನಿದೆ, CWTD ಏನೇನಿದೆ, ಇವೆಲ್ಲವನ್ನು ಹೇಳಬೇಕು ಅಂತಕ್ಕಂಥದ್ದನ್ನು ನಮ್ಮ ಜನಗಳ ಮುಂದೆ ಹೇಳಬೇಕು, ಕರ್ನಾಟಕ ಜನರ ಮುಂದೆ ಹೇಳಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದೆ. ಇದನ್ನು ವಿವರ ಹೇಳೋದ್ರ ಮೊದಲು ಇದ್ದಕ್ಕಂಥದ್ದನ್ನು ವಿವರಗಳನ್ನು ನಿಮಗೆ ತಮ್ಮ ಮುಂದೆ ಹೇಳ್ತಾ ಇದೆ. ಏನು ಮೇಕೆದಾಟು ಯೋಜನೆ ಅಂತಕ್ಕಂಥ ಪ್ರದೇಶ ಬೆಂಗಳೂರಿನಿಂದ ಸುಮಾರು 90 ಕಿಲೋಮೀಟರ್ ದೂರದಲ್ಲಿದೆ, ಮಂಡ್ಯದಿಂದ 105 ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂಥ ಪ್ರದೇಶ ಇದು. ಕನಕಪುರ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಅನ್ನೂರು ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಕಾವೇರಿ ನದಿ ಉಪನದಿಗಳಾದಂಥ ಅರ್ಕಾವತಿ, ಸುವರ್ಣಾವತಿ, ಸಿಂಶಾ, ಕಬಿನಿ ಎಲ್ಲವೂ ಎಲ್ಲ ನದಿಗಳು ಉಪನದಿಗಳು ಸೇರಿ ಬೆಟ್ಟ ಗುಡ್ಡಗಳ ನಡುವೆ ಅತ್ಯಂತ ಕಿರಿದಾದ ಪ್ರದೇಶದಲ್ಲಿ ಹರಿದು ತಮಿಳುನಾಡನ್ನು ಸೇರ್ತದೆ. ಇದು ಕರ್ನಾಟಕ ಮತ್ತು ತಮಿಳುನಾಡು ಇದರಲ್ಲಿ ಗಡಿಭಾಗದಲ್ಲಿರ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಏನು ತಮಿಳುನಾಡಿನಿಂದ ವ್ಯರ್ಥವಾಗಿ ಸಮುದ್ರ ಸೇರ್ತಾ ಇದೆ, ಪ್ರತಿ ವರ್ಷ ವಾಡಿಕೆ ಮಳೆ ಆದ ಸಂದರ್ಭದಲ್ಲಿ ಸುಮಾರು 70-80 TMC ನೀರು ಸಮುದ್ರ ಸೇರ್ತಾ ಇದೆ. ಕಳೆದ 2022ರಲ್ಲಿ 458 TMC ನೀರು ಸೇರ್ಕೊಂಡಿತ್ತು. ಈ ವರ್ಷ ಕೂಡ ಕನ್ನಮಾಡಿ ಕಟ್ಟೆ ತುಂಬಿದೆ, ಸಾಕಷ್ಟು ನೀರು ಹರಿದು ಹೋಗ್ತಾ ಇದೆ. ಕಬಿನಿಯಿಂದ ಕಾವೇರಿಯಿಂದ ಕಾವೇರಿ ಕೊಳ್ಳದ ನೀರು ನದಿಗಳು ತುಂಬಿ ಹರಿತಾ ಇದೆ. ಈಗ ಅವರು ಕೂಡ ನೀರನ್ನು ಇಟ್ಕೊಳ್ಳೋಕ್ಕಾಗದೆ ವ್ಯರ್ಥವಾಗಿ ಸಮುದ್ರವನ್ನು ಸೇರ್ತಾರೆ. ಈ ರೀತಿ ಸೇರ್ತಾ ಇರ್ತಕ್ಕಂಥ ಸುಮಾರು 67.5 TMC ನೀರನ್ನು ಶೇಖರಣೆ ಮಾಡಬಹುದಾದಂಥ ಒಂದು ಸಮತೋಲನವಾದಂಥ ಅಣೆಕಟ್ಟು ಮತ್ತು ಕುಡಿಯುವ ನೀರು ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಈ ಒಂದು ಪ್ರದೇಶದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಮೇಕೆದಾಟು ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ನಾನು ನನಗೆ ಇದರಲ್ಲಿ ಹೇಳಿರತಕ್ಕಂಥ ಏನು ಅಂತಂದರೆ, ಇದು ಪರಿಸರ ಇಲಾಖೆಯಿಂದ ಅನುಮತಿ ಬೇಕಾಗಿರ್ತಕ್ಕಂಥದ್ದು, ಮತ್ತು ಇದರಿಂದ CWDCಯಿಂದ ಒಪ್ಪಿಗೆ ಬೇಕಾಗಿರ್ತಕ್ಕಂಥದ್ದು. ತಮಿಳುನಾಡು ಒಪ್ಪಿಗೆಯಿಂದ ಈ ಯೋಜನೆ ತಮಿಳುನಾಡು ಒಪ್ಪಿಗೆ ಕೊಟ್ಟರೆ ಜಾರಿಯಾಗುತ್ತದಾ? ಸುದ್ದಿಗೋಷ್ಠಿಯಲ್ಲಿ ಶಿವಲಿಂಗಣ್ಣ, ವೆಂಕಟೇಶ್, ಶಿವಣ್ಣ, ಕಿಲಾರ ಕೃಷ್ಣಪ್ಪ, ಚನ್ನಪ್ಪ, ನಗರಸಭಾ ಸದಸ್ಯ ಶ್ರೀಧರ್ ಹಾಜರಿದ್ದರು.